ನಮಸ್ಕಾರ ಎಲ್ರಿಗೂ. ನಾನಿವತ್ತು ಬಂದಿದ್ದೀನಿ ಬೈಕ್ ವಾರ್ಡ್ ಶಾಪ್ಗೆ ಜೆ ಸಿ ರೋಡಲ್ಲೇ. ಸೊ ಇವತ್ತು ನಾನು ನಮ್ಮ ಗಾಡಿಗೆ ಚೈನ್ಸ್ ಪ್ಯಾಕೆಟು ಚೇಂಜ್ ಮಾಡ್ತಾ ಇದ್ದೀನಿ. ಸೊ ಚೈನ್ಸ್ ಪ್ಯಾಕೆಟ್ ಅಂತ ನಂಗೆ ನೆನಪಾಯಿತು. ಚೈನ್ಸ್ ಪ್ಯಾಕೆಟಲ್ಲಿ ಎರಡು ಥರ ಬರುತ್ತೆ. ಒಂದು ಗೋಲ್ಡನ್ ಕಲರ್ ಚೈನ್ ಬರುತ್ತೆ, ಒಂದು ನಾರ್ಮಲ್ ಥರ ಬರುತ್ತೆ. ಸೊ ಅದಕ್ಕೆ ಅದನ್ಯಾಕೆ ಅವೆರಡಕ್ಕೂ ಇರೋಂಥ ಒಂದು ಡಿಫ್ರೆನ್ಸ್ ಏನು ಅಂತ ತಿಳಿಸ್ಕೊಡ್ಬಾರ್ದು ಅಂತ ಇವತ್ತು ಈ ವಿಡಿಯೋದಲ್ಲಿ ನಾನು ಆ ಎರಡೂ ಚೈನ್ಗೂ ಇರುವಂಥ ಒಂದು ಡಿಫ್ರೆನ್ಸ್ ಏನು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ತಡ ಮಾಡಿದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಇವಾಗ ಏನಿದೆ ಇಟ್ಕೊಂಡಿರೋದು? ಇವಾಗ ನಿಮ್ಮ ಗಾಡಿ ಚೈನ್ ಕಿಟ್ ಇದೆ. ಚೈನ್ ಕಿಟ್ಟಾ? ಡಬಲ್ ಡಿಕ್ಸ್ ಇದೆ. ಅದರಲ್ಲಿ 2 ವೇರಿಯಂಟ್ಸ್ ಇದೆ. ಎರಡು ವೇರಿಯಂಟಾ? ಒಂದು ಬಂದು BPR ಕಿಟ್ ಅಂತ. BPR ಕಿಟ್ಟಾ? ಇದು ಬ್ರಾಸ್ ಕಿಟ್ ಅಂತ. ಬ್ರಾಸ್ ಕಿಟ್ಟಾ? ಇನ್ನೊಂದು ಬಂದು ನಾರ್ಮಲ್ ಕಿಟ್. ಎರಡು ಒಂದೇ ಬ್ರ್ಯಾಂಡ್, ರೋಲ್ ಆನ್ ಇದೆ. ಎರಡು ರೋಲ್ ಆನ್ ಇದೆ. ಆದ್ರೂ ಎರಡರಲ್ಲೂ ಡಿಫ್ರೆನ್ಸ್ ವೇರಿಯೇಷನ್ ಇದೆ. ಏನು ಡಿಫ್ರೆನ್ಸ್ ಬರುತ್ತೆ ಎರಡಕ್ಕೂ? ನಾರ್ಮಲ್ ಚೈನ್ ಅಲ್ಲಿ ನಿಮಗೆ ನಾರ್ಮಲ್ ಚೈನ್ ಬರುತ್ತೆ, ಆಮೇಲೆ ಇದರಲ್ಲಿ ಬ್ರಾಸ್ ಕೋಟೆಡ್ ಚೈನ್ ಬರುತ್ತೆ. ಅದೇ ಬ್ರಾಸ್ ಕೋಟೆಡ್ ಮಾಡಿದ್ರೆ ಏನು ಬೆನಿಫಿಟ್? ಈ ಚೈನ್ ಅಲ್ಲಿ, ನಾರ್ಮಲ್ ಚೈನ್ ಅಲ್ಲಿ ಸಿಂಗಲ್ ಡಿ ಲಾಕ್ ಪ್ರೆಸ್ ಆಗಿರುತ್ತೆ. ಓಪನ್ ಮಾಡಿ ತೋರಿಸ್ತಾರಾ? ಓಪನ್ ಮಾಡಿ ತೋರಿಸ್ತೀನಿ. ಡಬಲ್ ಎಲ್ಲಕ್ಕೂ ಇದಿರುತ್ತೆ, ಪ್ರೆಸ್ ಇರುತ್ತೆ. ಒಂದು ಫಾರ್ ಎಕ್ಸಾಂಪಲ್ ಹೇಳ್ತೀನಿ ನಿಮ್ಗೆ, ಇವಾಗ ಈ ಚೈನ್ ಕಿಟ್ಟು ನಿಮ್ಗೆ 10,000 ಕಿಲೋಮೀಟರ್ ರನ್ ಆಗುತ್ತೆ ಅಂದ್ರೆ ಇದು 15,000 ಕಿಲೋಮೀಟರ್ ಲೈಫ್ ಬರುತ್ತೆ. ಒಂದು 5,000 ಜಾಸ್ತಿ ಕಿಲೋಮೀಟರ್ ಜಾಸ್ತಿ. ರೈಟ್ ಅಲ್ಲಿ ಏನಿಲ್ಲ, 300-350 ರುಪೀಸ್ ವೇರಿಯೇಷನ್ ಇರುತ್ತೆ ಇದಕ್ಕೂ ಅಷ್ಟೇ. ಆದ್ರೂ ಲೈಫ್ ಜಾಸ್ತಿ. ಇದು ಮೇಂಟೆನೆನ್ಸ್ ಫ್ರೀ ಟೈಪ್. ಇವಾಗ ನೀವು ಟೈಮ್ ಟು ಟೈಮ್ ಇದಕ್ಕೆ ಆಯಿಲ್ ನೋಡ್ಕೊಳ್ಳೇಬೇಕು, ಇಲ್ಲಾಂದ್ರೆ ಕರ ಸೌಂಡ್ ಬರುತ್ತೆ ನೀವು ಓದ್ತಾ ಇರ್ಬೇಕಾದ್ರೆ. ಇದು ಮೇಂಟೆನೆನ್ಸ್ ಫ್ರೀ ಟೈಪ್. ಬರೋದಿಲ್ಲ. ನೀವು ಆತರ ಒಂಚೂರು ಲೇಟ್ ಆಗಿ ನೀವು ಚೈನ್ ಸ್ಪ್ರೇ ಮಾಡೋದಿದ್ರು ಇದ್ರಲ್ಲಿ ಸೌಂಡ್ ಕೊಡಕ್ಕೆ ಇದಾಗಲ್ಲ. ಡಿ ಓವರಿಂಗ್ ಚೈನ್ ಅಂತೀವಿ ನಾವು ಇದಕ್ಕೆ. ಆತರ ಚೈನ್ ಕೊಟ್ಟಿರ್ತೀವಿ. ಓಪನ್ ಮಾಡಿ ತೋರಿಸಿ ಹೆಂಗಿದೆ ನೋಡೋಣ. ನಾನು ಏನು ಅನ್ಕೊಂಡಿದ್ದೆ ಗೊತ್ತಾ, ಇಷ್ಟು ದಿನ ಏನೋ ಸುಮ್ಮನೆ ಶೋಕಿಗೆ ಹಾಕೋತಾರೆ ಇದನ್ನ ಅಂತ ಅನ್ಕೊಂಡಿದ್ದೆ. ಕಲರ್ಗೋಸ್ಕರ ಇಲ್ಲ, ಅದರಿಂದ ಪ್ರಯೋಜನನೂ ಇದೆ. ಬರೀ ಕಲರ್ಗೋಸ್ಕರ ಇಲ್ಲ. ಇವಾಗ ನೀವು ಇಲ್ಲಿ ಶಾಪ್ ಬಂದ್ಮೇಲೆ ಗೊತ್ತಾಗಿದೆ ನನಗೆ. ಇದು ನಾರ್ಮಲ್ ಚೈನ್ ಬರುತ್ತೆ. ಇದು ನಾರ್ಮಲ್ ಚೈನಾ? ಎಸ್. ಓಕೆ, ಇದು ನಾರ್ಮಲ್ ಚೈನ್ ಬರುತ್ತೆ. ಚೈನ್ ಕಿಟ್ ಅಂದ್ರೆ ನಿಮಗೆ ಚೈನು ಒಳಗಡೆ ಕಾಗು, ಹಿಂದ್ಗಡೆ ವೀಲ್, ಕಿಟ್ಟೇ ಬರುತ್ತೆ. 3 ಕಿಟ್ ಬರುತ್ತೆ. ಹಾಗೆ ನಿಮ್ಗೆ ಬ್ರಾಸ್ ಚೈನ್ ಕಿಟ್ ತೋರಿಸ್ತೀನಿ. ಸೊ ಇದು ಕಲರ್ ಬೇರೆ ಇದೆ. ಸೊ ಗೋಲ್ಡನ್ ಕಲರ್ ಬರುತ್ತೆ. ಕೋಟೆಡ್, ಬ್ರಾಸ್ ಕೋಟೆಡ್. ಇದು ಬ್ರಾಸ್ ಕೋಟೆಡ್ ಚೈನ್ ಬರುತ್ತೆ. ಇದರಲ್ಲಿ ಲೈಫ್ ಜಾಸ್ತಿ. ಇದರಲ್ಲಿ ರಸ್ಟಿಂಗ್ ಪ್ರಾಬ್ಲಮ್ ಇರಲ್ಲ. ಇದರಲ್ಲಿ ಸೊ ತುಕ್ಕಿಡಿಯಲ್ಲ ಬೇಗ. ನೀವು ಇವಾಗ ನಾವು ಮಳೆ ಸೀಸನ್ ಎಲ್ಲ ಓಡಿಸಿದ್ರೆ ಈ ಚೈನ್ ಸೌಂಡ್ ಜಾಸ್ತಿ ಬರುತ್ತೆ. ಹೌದು, ಕರ ಅಂತ ಎಲ್ಲ ಸೌಂಡ್ ಬರುತ್ತೆ. ಇದರಲ್ಲಿ ಆತರ ಒಂಚೂರು ಮೇಂಟೆನೆನ್ಸ್ ಫ್ರೀ. ಸೊ ಇದರಲ್ಲಿ ನಾವು ನಾರ್ಮಲ್ ಆಗಿ ಒಂದು 100 ಕಿಲೋಮೀಟರ್ಗೆಲ್ಲ ಸ್ಪ್ರೇ ಮಾಡ್ತಾ ಇರಬೇಕಾಗುತ್ತೆ ಮಳೆಗಾಲದಲ್ಲಿ. ಇದು ನೀವು 200-250 ಮಾಡೋ ಏನು ಪ್ರಾಬ್ಲಮ್ ಇಲ್ಲ. ಲೈಫು ಜಾಸ್ತಿ ಇರುತ್ತೆ ಇದರಲ್ಲಿ. ಪ್ರೈಸ್ ಏನು ಬರುತ್ತೆ ಎರಡೋಗ? ಇವಾಗ ನೋಡಿ, ನಾರ್ಮಲ್ ಕಿಟ್ ನೀವು ತಗೊಂಡ್ರೆ 1390 ಇದೆ, 1930. ಹಾಗೆ ನೀವು ಬ್ರಾಸ್ ತಗೊಂಡ್ರೆ ನಿಮ್ಗೆ 2470 ಇದೆ. ಓಕೆ, ಅಂದ್ರೆ ಒಂದು 400 ರೂಪೀಸ್ ಡಿಫರೆನ್ಸ್. 400 ರೂಪೀಸ್ ಡಿಫರೆನ್ಸ್ ಇರುತ್ತೆ ನಾರ್ಮಲ್ ಕಿಂತ ಇದಕ್ಕೆ. ಒಟ್ಟಲ್ಲಿ ಮೇಂಟೆನೆನ್ಸ್ ಫ್ರೀ ಇದೆ. ಮೇಂಟೆನೆನ್ಸ್ ಫ್ರೀ ಪ್ಲಸ್ ಬೆನಿಫಿಟ್ ಇದಲ್ಲ. ಇವಾಗ ನೀವು 10,000 ಕಿಲೋಮೀಟರ್ ಓಡ್ತೈತೆ, 15,000 ಕಿಲೋಮೀಟರ್ ಓಡ್ತೈತೆ. ಹಾಗೆ ಇದು 20,000 ಕಿಲೋಮೀಟರ್ಸ್ 2 ಚೈನ್ ಕಿಟ್ ಹಾಕ್ಬೇಕು. 4,000 ಆಗ್ಬಿಡುತ್ತೆ. ನೀವು 4,000 ಇನ್ಕ್ರೀಸ್ ಮಾಡಿದ್ರೆ 5,000 ಕಿಲೋಮೀಟರ್ ಎಕ್ಸ್ಟ್ರಾ ಓಡಿಸ್ಬೋದು. ಲೈಫ್ ಜಾಸ್ತಿ ಬರುತ್ತೆ ಆತರ. ಓಕೆ, ಸೊ ನೋಡಿದ್ರಲ್ಲ. ಸೊ ಅದಕ್ಕೆ ಇದನ್ನ ತಿಳಿಸ್ಕೊಡ್ಬೇಕು ಅಂತ ಒಂದು ವಿಡಿಯೋ ಮಾಡಬೇಕು ಅಂತ ಈ ಒಂದು ವಿಡಿಯೋ ಮಾಡಿದ್ದು. ಸೊ ಒಂದು ನೀವೇನಾರು ಚೈನ್ಸ್ ಪ್ಯಾಕೆಟ್ ಏನಾರು ಹಾಕ್ಸ್ತೀರಂದ್ರೆ ಸ್ವಲ್ಪ ನೋಡ್ಕೊಂಡು ಹಾಕ್ಸಿ. ಸೊ ಯಾವುದು ನಿಮಗೆ ಸೂಟಬಲ್ ಆಗುತ್ತೆ. ಸೊ ಯಾಕಂದರೆ 2 ಥರ ಬರುತ್ತಲ್ಲ, ಒಂದು ಬ್ರಾಸು. ಸೊ ಇದೆಲ್ಲ ನೋಡಿ, ಇದು ಬಂದು ನೋಡ್ಬೋದು, ಇದು ನಾರ್ಮಲ್ ಕಿಟ್ಟು. ಸೊ ಯಾವುದೇ ಥರ ಕೋಟಿಂಗ್ ಗೀಟಿಂಗ್ ಏನೂ ಬರೋಲ್ಲ. ಸೊ ಇದು ಬಂದು ಯೂಶ್ವಲಿ ರಸ್ಟ್ ಹಿಡಿದ್ಬಿಡುತ್ತೆ ಬೇಗ. ಬಟ್ ಇದು ಬಂದು ನಿಮಗೆ ಬೇಗ ಅಷ್ಟು ತುಕ್ಕಿಡಿಲ್ಲ. ಸೊ ಬ್ರಾಸ್ ಕೋಟೆಡ್ ಆಗಿರುತ್ತೆ. ಸೊ ಕೋಟೆಡ್ ಆಗಿರೋದ್ರಿಂದ ಮಳೆಗಾಲದಲ್ಲಿ ತುಂಬ ಪರ್ಫಾರ್ಮೆನ್ಸ್ ಚೆನ್ನಾಗಿರುತ್ತೆ. ಸೊ ಇದು ಇವತ್ತಿನ ವಿಡಿಯೋ ಸ್ನೇಹಿತರೆ. ಈ ಒಂದು ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಆ್ಯಂಡ್ ಹಾಗೆ ಈ ಒಂದು ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅಂತ ನಿಮ್ಮ ಒಂದು ಒಪಿನಿಯನ್ ಕಮೆಂಟ್ ಸೆಕ್ಷನ್ ಹಾಕಿ. ಆ್ಯಂಡ್ ಹಾಗೆ ನಿಮಗೆ ಜೆ ಸಿ ರೋಡ್ ಏನಾರು ಐಟಮ್ಸ್ಗಳು ಏನಾರು ತಗೋಬೇಕು ಅಂದರೆ ಬೈಕ್ ವಾರ್ಡ್ ಶಾಪ್ನ ವಿಸಿಟ್ ಮಾಡಿ. ನಿಮ್ಗೆ ಒಳ್ಳೆ ಐಟಮ್ಗಳು ಒಂದು ಬೆಸ್ಟ್ ಪ್ರೈಸಲ್ಲೆಲ್ಲ ಸಿಗುತ್ತೆ.